Hi, hello, namaste, and welcome back to my YouTube channel Vaishak Vlogs. So, ಇವತ್ತು ನಾನು ಬಂದಿರುವಂತಹ ಪ್ಲೇಸ್ ಕಾರವಾರ್. ಸೊ ಬನ್ನಿ ಹಾಗಾದ್ರೆ ಲೆಟ್ಸ್ ಬಿಗಿನ್ ದ ವ್ಲಾಗ್. ಸೊ ಈಗ ನಾವು ಮುರುಡೇಶ್ವರಲ್ಲಿದ್ದೇವೆ. ಮುರುಡೇಶ್ವರ ರೀಚ್ ಆದ್ವಿ. ಆಲ್ಮೋಸ್ಟ್ 5:30ಗೆ ನಾವು ಮ್ಯಾಂಗ್ಳೂರಿಂದ ಹೊರಟ್ವಿ. ಸೊ ಈಗ ಆಲ್ಮೋಸ್ಟ್ 9 ಗಂಟೆ ಆಯಿತು. ಸೊ ನಾವೀಗ ಊಟಕ್ಕೆ ಮುರುಡೇಶ್ವರದ ಆರ್ನೆಸ್ ಹೋಟೆಲಿಗೆ ಬಂದಿದ್ದೇವೆ. ಸೊ ಊಟ ಆಗಿ ನಾವು ಮತ್ತೆ ಇಲ್ಲಿಂದ ಕಾರವಾರ ಸದಾಶಿವಗಢಕ್ಕೆ ಹೋಗ್ತಾ ಇದ್ದೇವೆ. ಸೊ ಮತ್ತೆ ಕಾರವಾರಲ್ಲಿ ಸಿಗುವ. ನಾಳೆ ಬೆಳಿಗ್ಗೆ ಒಂದು ಕ್ಯಾಂಪ್ ಇದೆ. ಕ್ಯಾಂಪ್ ಆಗಿ ಪ್ರೊಬ್ಯಾಬ್ಲಿ ಕೆಲವು ಪ್ಲೇಸಸ್ ವಿಸಿಟ್ ಮಾಡುವ ಅಂತಿದ್ದೇನೆ. ಎನಿವೇಸ್ ಫಸ್ಟ್ ಕಾರವಾರ ರೀಚ್ ಆಗ್ತದೆ ಕ್ಯಾಂಪ್ ಆಗಿ. ಸೊ ಆಲ್ಮೋಸ್ಟ್ 12:30 ಆಯ್ತು. ಈಗ ನಾವು ಕಾರವಾರ ರೀಚ್ ಆಗಿದೆ. ಕಾರವಾರಲ್ಲಿ ನವರತ್ನ ಪ್ಯಾಲೇಸ್ ಅಂತ ಹೋಟ್ಲಿದೆ. ಸೊ ಇವತ್ತು ಅಲ್ಲಿ ಸ್ಟೇ ಆಗಿ ನಾಳೆ ಮಾರ್ನಿಂಗ್ ಕ್ಯಾಂಪ್ ಹೋಗ್ತಿದ್ದೇವೆ. ಕ್ಯಾಂಪ್ ಆದಮೇಲೆ ಒಂದು ಕೆಲವು ಪ್ಲೇಸಸ್ ಕವರ್ ಮಾಡುವ. ಸೊ ಐ ವಿಲ್ ಗೆಟ್ ಬ್ಯಾಕ್ ಟು ಯು ಟುಮಾರೋ. ಗುಡ್ ಮಾರ್ನಿಂಗ್ ಆಲ್. ಇವತ್ತು ಡೇ 2 ಇನ್ ಕಾರವಾರ. ಸೊ ಇವತ್ತು ನಮ್ಮದು ಮೆಡಿಕಲ್ ಕ್ಯಾಂಪ್ ಇದೆ. ಮೆಡಿಕಲ್ ಕ್ಯಾಂಪ್ ಆಲ್ಮೋಸ್ಟ್ 9 o'clock ಸ್ಟಾರ್ಟ್ ಆಗ್ತದೆ. ಇದು ನಾವು ಕಾರವಾರ ನಾವೀಗ ಸದಾಶಿವಗಢ ಅನ್ನೋ ಪ್ಲೇಸ್ ಇದೆ, ಅಲ್ಲಿ ಹೋಗಿ ಅಲ್ಲಿ ಒಂದು ಹೈಸ್ಕೂಲಲ್ಲಿ ಕ್ಯಾಂಪ್ ಇಟ್ಟು ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೇವೆ. ಸೊ ಆಲ್ಮೋಸ್ಟ್ 7 ಗಂಟೆ ಆಯ್ತು. ಈಗ ಪ್ರೊಬ್ಯಾಬ್ಲಿ ಒಂದು 8 o'clock ನಾವು ಇಲ್ಲಿ ಹೊರಡ್ತೇವೆ. ಸೊ ಕ್ಯಾಂಪ್ ಒಂದು 2 o'clockಗೆ ಫಿನಿಶ್ ಆದರೆ ಮತ್ತೆ ರಿಟರ್ನ್ ರೂಮಿಗೆ ಬಂದು ಮತ್ತೆ ಹತ್ತಿರದಲ್ಲಿರುವಂಥ ಪ್ಲೇಸಸ್ ಎಲ್ಲ ಕವರ್ ಮಾಡುವ. ಸೊ ಲೆಟ್ಸ್ ಗೋ ಟು ದ ಕ್ಯಾಂಪ್ ಪ್ಲೇಸ್. ಸೊ ಈಗ ನಾವು ನಮ್ಮದು ಕ್ಯಾಂಪ್ ಸೈಟ್ ಸದಾಶಿವಗಢ ಹೈಸ್ಕೂಲಲ್ಲಿ ರೀಚ್ ಆಗಿದ್ದೇವೆ. ಸೊ ನಮ್ಮ ಫಾರ್ಮಸಿಯವರಿದ್ದಾರೆ. ಸೊ ಕ್ಯಾಂಪ್ ಮುಗ್ದಿದೆ. ಈಗ ಆಲ್ಮೋಸ್ಟ್ ಆಫ್ಟರ್ನೂನ್ 3 o'clock ಆಯಿತು. ಆಲ್ಮೋಸ್ಟ್ 10 o'clockಯಿಂದ 3 o'clock ತನಕ ಕ್ಯಾಂಪ್ ಆಯಿತು. ಈಗ ನಾವು ಕಾಮತ್ ಪ್ಲಸ್ ಅಂತೇಳಿ ರೆಸ್ಟೋರೆಂಟ್ ಊಟಕ್ಕೆ ಬಂದಿದ್ದೇವೆ. ದ ಆಂಬಿಯನ್ಸ್ ಇಸ್ ರಿಯಲಿ ಬ್ಯೂಟಿಫುಲ್ ಹಿಯರ್. ನಾನು ತೋರಿಸ್ತೇನೆ ವಿಡಿಯೋದಲ್ಲಿ. ಸೊ ಊಟ ಮುಗಿಸಿ ಈಗ ನಾವು ಕಾರವಾರಲ್ಲಿರುವಂಥ ಒಂದು INS ಚಾಪಲ್ ವಾರ್ಶಿಪ್ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೇವೆ. ಸೊ ಬನ್ನಿ ನೋಡುವ. ಸೊ ಈಗ ಚಾಪಲ್ ಒಳಗಡೆ ಬಂದ್ವಿ. ಸೊ ನನ್ನ ಹಿಂದೆ ಕಾಣ್ತಾ ಉಂಟಲ್ಲ ನಿಮಗೆ. ಸೊ ಎಂಟ್ರೆನ್ಸ್ ಪರ್ ಪರ್ಸನಿಗೆ 15 rupees. ಸೊ ನಾವೀಗ ಒಳಗೆ ಹೋಗುವ. INS ಚಾಪಲ್. ಸೊ 1971 ಇಂಡೋ ಪಾಕ್ ವಾರಲ್ಲಿ ಒಂದು ಶಿಪ್ನ ಯೂಸ್ ಮಾಡಿದ್ರು. ಸೊ ಅದರಲ್ಲಿದ್ದ ಕ್ರ್ಯೂ ಮೆಂಬರ್ಸಿಗೆಲ್ಲ ಪರಮ್ವೀರ್ ಚಕ್ರ ಹಾಗೂ ವೀರ್ ಚಕ್ರ ಇಂಥ ಅವಾರ್ಡ್ಸ್ ಎಲ್ಲ ಬಂದಿದೆ. ಸೊ 2006 ಈ ಒಂದು ಶಿಪ್ನ ಇಲ್ಲಿ ಕಾರವಾರಲ್ಲಿ ತಂದಿಟ್ಟರು, ಪಬ್ಲಿಕ್ಕಿಗೆ ಓಪನ್ ಮಾಡಿದ್ದಾರೆ. ಸೊ ಡೆಫಿನೆಟ್ ಆಗಿ ಒಂದು ಪ್ಲೇಸ್ನ ವಿಸಿಟ್ ಮಾಡಿ. ಇಟ್ಸ್ ರಿಯಲಿ ನೈಸ್.
ನಾನೀಗ ಕ್ಯಾಪ್ಟನ್ ಕ್ಯಾಬಿನ್ ಅಲ್ಲಿ ಕೂತ್ಕೊಂಡಿದ್ದೇನೆ. ಸೊ ಪ್ರೊಬಾಬ್ಲಿ ಅವರು ಇಲ್ಲಿಂದ ಕೂತ್ಕೊಂಡು ಫುಲ್ ಈ ಒಂದು ಶಿಪ್ ಅನ್ನ ಕಂಟ್ರೋಲ್ ಮಾಡ್ತಿದ್ರು ಕಾಣ್ತದೆ. ಸೊ ಡೆಫಿನೆಟ್ಲಿ ನೀವೊಂದು ಕಾರವಾರ ಸೈಡ್ ಬಂದಾಗ ಈ ಒಂದು ವಾರ್ಶಿಪ್ ಮ್ಯೂಸಿಯಂ ಡೆಫಿನೆಟ್ ಆಗಿ ವಿಸಿಟ್ ಕೊಡಿ. ಇಟ್ಸ್ ರಿಯಲಿ ನೈಸ್. ಸೊ ಈಗ ವಾರ್ಶಿಪ್ ಮ್ಯೂಸಿಯಮನ್ನು ನೋಡಿ ನಾವೀಗ ಇಲ್ಲಿ ಹತ್ತಿರದಲ್ಲಿರೋದು ಇನ್ನೊಂದು ಪ್ಲೇಸ್ ಹೋಗ್ತಾ ಇದ್ದೇವೆ. ಆಲ್ಮೋಸ್ಟ್ 700 ಮೀಟರ್ಸ್ ದೂರ ಅಷ್ಟೇ, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಕಾರ್ವಾರ್ ರಾಕ್ ಗಾರ್ಡನ್ ಅಂತೇಳಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ಬನ್ನಿ. ಸೊ ಈಗ ನಾವು ರಾಕ್ ಗಾರ್ಡನ್ ಒಳಗಿದ್ದೇವೆ. ಸೊ ಇಲ್ಲಿ ನೀವು ಒಳಗೆ ಬರಬೇಕಾದ್ರೆ ಎಂಟ್ರಿ ಫೀಸ್ ಇದೆ. ಪರ್ ಪರ್ಸನ್ 40 ರೂಪೀಸ್, 40 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಸೊ ಇದು ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆ ತನಕ. ಸೊ 1 ರಿಂದ 3 ಲಂಚ್ ಬ್ರೇಕ್ ಇದೆ. ಸೊ 3 ರಿಂದ ಮತ್ತು ಸಂಜೆ 7 ಗಂಟೆ ತನಕ ಓಪನ್ ಇರ್ತದೆ. ಸೊ ಇದು ಕೂಡ ಒಂದು ಒಳ್ಳೆ ಪ್ಲೇಸ್. ಸೊ ಡೆಫಿನೆಟ್ ನೀವು ಇಲ್ಲಿ ಈ ಪ್ಲೇಸ್ ಈ ಸೈಡ್ ಅಂದರೆ ಕಾರವಾರ ಸೈಡ್ ಬಂದಾಗ ಡೆಫಿನೆಟ್ ಆಗಿ ಈ ಒಂದು ರಾಕ್ ಗಾರ್ಡನ್ ಮತ್ತು ವಾರ್ಶಿಪ್ ಮ್ಯೂಸಿಯಂ ಮತ್ತಷ್ಟು ಪ್ಲೇಸಸ್ ಕೂಡ ಇದೆ. ಸೊ ನೀವೆಲ್ಲ ವಿಸಿಟ್ ಮಾಡಿ.
ರಾಕ್ ಗಾರ್ಡನ್ ನಾವು ವಿಸಿಟ್ ಮಾಡಿ ಬಂದ್ವಿ. ಈಗ ನೆಕ್ಸ್ಟ್ ಬೀಚ್ ಹೋಗ್ತಾ ಇದ್ದೇವೆ. ಸೊ ಡೆಫಿನೆಟ್ಲಿ ಈ ಒಂದು ಪ್ಲೇಸ್ನ ನೀವು ವಿಸಿಟ್ ಮಾಡಿ, ತುಂಬ ಒಳ್ಳೆಯದೆ. ಫುಲ್ ಸ್ಟೋನ್ ಇದು ಕಾರ್ವಿಂಗ್ಸ್ ಎಲ್ಲ ಇದೆ. ಸೊ ಚಂದ ಇದೆ ನೋಡಲಿಕ್ಕೆ. ಸೊ ಈಗ ಬೀಚ್ ಹೋಗ್ತಾ ಇದ್ದೇವೆ, ಬನ್ನಿ. ಎಲ್ಲ ಸ್ಟ್ರೀಟ್ಸ್ ಎಲ್ಲ ನೋಡಿ ಮತ್ತೆ ಈಗ ರೂಮಿಗೆ ಬಂದಿದ್ದೇವೆ. ಸೊ ದಿಸ್ ವಾಸ್ ಆಲ್ ಅಬೌಟ್ ಕಾರವಾರ ಬ್ಲಾಗ್. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇವೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ ಒತ್ತಿ ಅಂತ ಕೇಳ್ಕೊಳ್ತಾ ಸೈನಿಂಗ್ ಆಫ್. ಟಿಲ್ ದೆನ್ ಟೇಕ್ ಕೇರ್, ಬಾಯ್.